ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷದೇವ. ನೋಡಿದೆಯ ಜಾಲಬ್ರಹ್ಮ ಈ ದಂಪತಿಗಳ ವಿನಯವನ್ನು. ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯಲ್ಲ ಮಾತಲ್ಲ, ಅವನೇನು ಮಂದಮತಿ. ಚಂದ್ರದೇವ, ನೀನಾದೇ ದಕ್ಷಪತಿಯ ಜಾಮಾತ. ನನ್ನ ತಂದೆಗೆ ವಿದೇಶಿಗಳಾದವರಲ್ಲಿ ನೀವು ಮತ್ತು ಬೇರೊಬ್ಬರು ನನ್ನ ತಂದೆಗೆ ಸದಾಕಾಲ ಶ್ರೀಮಂತನು ಬಯಸುವ ಜನಕ ಈ ರೋಹಿಣಿಯ ಮಂದಿರಕ್ಕೆ ಆಗಮಿಸಿದ ದಿನವೇ ಶಿವನೇ ದಯಮಾಡಿ ನಮ್ಮ ಈವರ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇನ್ನೂ ನಿಮ್ಮಲ್ಲಿ ಹೇಳಿಕೊಳ್ಳುವೆನು. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದರು. ನನ್ನ ಮನವಿ ರೋಹಿಣಿಯ ಮನವು. ದಕ್ಷದೇವ, ನಿಮ್ಮ ಸುಧರಾಡಿದ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿನಂತಾಯಿತು. ನಿಜ, ನಿನಗೆ ನಿನ್ನ ಸುಖಿಯಲ್ಲಿರುವ ಪ್ರೇಮವು ಅಪಾರವಾದ ಅರಳಿರುವ ತಾವರೆಯ ಬಂಡನ್ನು ಸವಿಯಲು ಜೇನ್ ಕಾಲಿನಿಂದ ಸಂಚರಿಸುವ ಆ ಮರಿದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ. ನೀ ನೋಡಿದ ಬ್ರಹ್ಮ ನನ್ನ ಜಾಮಾತನ ಮಂದಿರವನ್ನು ನಿಮ್ಮ ಮಾತುಗಳು ಶ್ಲಾಘನೀಯವು. ನಿಮ್ಮ ಈರುವರ ದೇಶವನ್ನು ಪಡೆದಿರುತ್ತದೆ ಸ್ವಾಮಿ, ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಕೇಳಿಕೊಳ್ಳಬೇಕು. ಬರುವೆ ಚಂದ್ರಮ್ಮ, ಬರುವೆ. ಮಾತಿನ ಸಂದರ್ಭದಲ್ಲಿ ಮರೆತಿದ್ದರ ಸ್ತ್ರೀಯರು ಬರುವರೆ ಅವರಿಲ್ಲ, ಇಲ್ಲಿಯೋ ಅದು ನಿನಗೆ ತಿಳಿಯದೆ ಜನಮ್ಮ. ಇಲ್ಲ, ತಿಳಿಯದು. ಏನು ನಿನ್ನ ಪತ್ನಿಯರ ವಿಷಯ ನಿನಗೆ ತಿಳಿಯದೆ? ತಿಳಿಯದು, ತಿಳಿಯದು.
ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗ್ಯದ ದೇವರಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ್ಮ, ಇವರಾರು ನೋಡಿಸುತ್ತಿರುವ ಬಾಲಿಕೆಯರು ನಿಮ್ಮ ಪುತ್ರಿಯರಾದ ಪುಷ್ಯವತಿ ರೇವತಿಯರು. ಏನು? ನನ್ನ ಸುಜಾತಿಯರಾದ ಪುಷ್ಯವತಿ ರೇವತಿಯರು ನಿನಗೆ ಧರ್ಮ ಬಂದಿರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರಿಗೆ. ನಿನಗೋಸ್ಕರ ಈ ಲಕ್ಷಪತಿ ಅರಸನು ನಿನಗೋಸ್ಕರ ಮಯ ವಿಶ್ವಕರ್ಮನೆಂಬ ಬೆಳಗ್ಗೆ ಭಿನ್ನದಿಂದ ನಿರ್ಮಿಸಿದ್ದನ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ನನಗೆ ರೋಹಿಣಿಯೊಡನೆ ವಿವಾಹ. ರೋಹಿಣಿಯ ಪ್ರೇಮಕ್ಕಾಗಿ ನಿಮ್ಮನ್ನು ತೋರಿಸಿದ್ದೇನೆ. ಚಂದ್ರಮ್ಮ, ನನ್ನ ಪ್ರೇಮ ಸುಜಾತಿಯರಿಗೆ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢ ಮಾತುಗಳಿದೆ. ಇದನ್ನು ಮೀರಬಾರದು. ಸತ್ಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ ಕುಲವಿಘಾತ ದಕ್ಷ ಸುಜಾತಿಯರಿಗೆ ಸಂತಾಪ ಮೀರಿದ ಪ್ರೇರಕ ನೀನು ಮಾಡಿದ ಪ್ರೇಮ ವಿಚ್ಛೇದಕ್ಕೆ ಕೊಲ್ಲುವನು ಸತಿವರ್ಷಕ ನಾನಿನ್ನ ಕೊಲ್ಲುವನು ಸತಿವರ್ಷಕ. ಎಲ್ಲವೂ ನನ್ನ ಭಾವಕ್ಕೆ ವಿರೋಧವಾಯಿತೆ. ಈ ನನ್ನ ಪ್ರೀತಿಯ ಸಹೋದರಿಗಾಗಿ ನನ್ನ ಮಾಂಗಲ್ಯ ದೇವನಾದ ಚಂದ್ರಮಣಿಗಾಗಿ ದಯಮಾಡಿ ಪರಿಧಾನ ಮಾಡುತ್ತಂತೆ. ಶಾಂತನಾಗುವುದಕ್ಷತೆ. ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡು. ಇದೊಂದು ಬಾರಿ ಚೆಲ್ಲಿತು. ನಿನ್ನ ಸುತೆಯರಿಗೆ ಪ್ರತಿದಾನ ಮಾಡು. ಪ್ರತಿದಾನ ಯಾರಿಂದ ಯಾರಿಗೆ ಪ್ರತಿದಾನ? ಚಂದ್ರಮ್ಮ, ವಾದ್ಯಸಿರೆಯಿಂದ ಬೇರಿಸ ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ ಷೋಡಶ ಕಲಾವಿದೆಂದೆಸರಾದ ಈ ನಿನ್ನ ಸೌಂದರ್ಯ ಸೆಳೆಯು ಕೇವಲ ಈ ರೋಹಿಣಿಯಲ್ಲಿ ಮಾತ್ರ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಸೆಳೆಯು ಪ್ರೇಮವೇ ಪರದೈವವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಸೆಳೆಯು
ಮಣ್ಣಿನಲ್ಲಿ ಬೆಳೆದು ಮಣ್ಣುಗೂಡಿದ ಮಾತ್ರವಾದ ವಿಷಯಾನಂದ ಪ್ರೇಮರಿತ ಚಂದ್ರಮನು ಹಿಂದಿನ ದಿವಸ ಮಣ್ಣಿನ ಮೊಂಬೆಯಾದ ಮಣ್ಣಿನ ಮೊಂಬೆಯಾದ ಅದಾವ ಅದೃಷ್ಟವಾಗಿ ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರ ಶಿವನಾಮವನ್ನು ನುಡಿಯುತ್ತಿರುವುದಲ್ಲ. ಅವನೇ ಪರಶಿವನು ನನ್ನ ಪರಿಭವವನ್ನು ನೋಡಿ ನಗುತ್ತಿರುವೆಯ ಪರಮೇಶ್ವರ. ನಾಗಭೂಷಿತನಾದ ಮೊರೆ ಹೋಗಿ ಬೇಡಬೇಕು ಪರಮೇಶ್ವರ, ಪರಮೇಶ್ವರ. Thank you.
ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ನಿನ್ನ ಮುಖವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಇದ್ದಗೇತಿರುವುದು? ಇಂದು ನನಗೊಂದು ಸ್ವಪ್ನ, ಅದು ಆಸೂಚಕವಾಗಿತ್ತು. ಆ ಅಶುಭ ಸೂಚನೆಗೆ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆಯಬಾರದು. ಹಿಂದೆಗೇರಿಲ್ಲ, ಅದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ? ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದರ ಕಿರಿಯ ಪತಿಯರಲ್ಲಿ ಪಾತಕವನ್ನು ಹೊಡೆಗಟ್ಟುವುದು ಕಷ್ಟವ ಚಂದ್ರಮನಿಗೆ. ಸ್ವಾಮಿ, ಅದು ಅತ್ತನು ಮುಂಬೆಳಕು ಎತ್ತ ಕಡೆಗೆ ಬರುತ್ತಿದ್ದು. ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಬೆಳಕು. ಶುಭವಾಗಲಿ ದಂಪತಿಗಳಿಗೆ. ಕಿನ್ನಡಾಗಿರುವ ಏಕೆ ಬೋರೆ? ಮುಗುಳು ಸ್ವಪ್ನವ ಕಂಡಳ ನಿಮ್ಮ ಮಗಳು. ಹೊರಡಬೇಕೆ ಅದಕ್ಕೆ ನೈಜ ಭಾವನ ಸುದ್ದಿ ಸ್ವಪ್ನ ರಂಗದ ಕೇಳಿ ಕಳೆಗುಂದಿದ ನಿಂದ ಇಂದು ಶೀತ ಕಿರಣ ಗಾಯದಲ್ಲಿ ಆಸ. ಹಾಗಾದರೆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನಿಮ್ಮ ಪಾಲಿಸಿ. ಗೋಧಿಗೆಟ್ಟು ನಿಂತಿರುವವರು ಗಂಡನ ಪಕ್ಕದಲ್ಲಿ, ಚಿಕ್ಕನದಲ್ಲಿಲ್ಲವೇ ತಂಗಿಯರು? ತಂಗಿಯರ ಮೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನ್ನಿಸಿದ್ದು ಕಷ್ಟ ಬಂದು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಎಲ್ಲೋ ಎಲ್ಲೋ ಮೇಲುಗಿರಿ ಕೀಳಾಗಿ ಉಳಿದರು. ಸಪ್ತ ಸಾವಿರ ಬತ್ತಿ ಹೋದರು. ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಗಿಟ್ಟು ಹೋಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಲೇಬೇಕು. ಅದಿರುವ ಸುಂದರ, ನೀನಿಂದು ಕ್ಷೇಮವೇ? ಕ್ಷೇಮವಾಗಿರುವನು. ದಕ್ಷಪತಿಯ ಆಶೀರ್ವಾದ ಬಲದಿಂದ ಕ್ಷೇಮ. ಬಾಬು ಬಾಬು ಮಗಳೇ, ಮಗಳೇ, ನಾನಿನ್ನು ಹೋಗಿ ಬರುವೆ. ಪಡೆಗಟ್ಟಲಾರೆನು ಪಿತನ ಆಶೀರ್ವಾದ. ಆಶೀರ್ವಾದ ವಸ್ತು, ಆಶೀರ್ವಾದ. ಪದ್ಮ, ನಿನ್ನ ತಂದೆಯ ಆಶೀರ್ವಾದವನ್ನು ಪಡೆದ ನಾವೇ ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು. ಪದ್ಮ, Thank you.
ಪತಿಗಾರ ಪರಿಭವನ ಕುರಿತು ಏನೆಂದು ಹೇಳಲಿ? ಅವನಿಲ್ಲ ಚಂದ್ರಲೋಕದಲ್ಲಿ, ಅವನಿಲ್ಲ ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ ಹೌದಾ ಹೌದಾ ಕೇಳಿ ಬರ್ತೀನಿ. ಹೌದು, ಅವನೇ ನನ್ನ ಪತಿಯಾದ ಚಂದ್ರಮನ್. ತನ್ನ ಪರಿಭವನ ಕುರಿತು ಆಡುತ್ತಿರುವ ನೀವೆಂದು ಚಂದ್ರಮ ಚಂದ್ರಮ ಚಂದ್ರಮ. ವನಿತಾ ಪ್ರೇಮ ಮನಗೆ ವನಿತಾ ಪ್ರೇಮ ಮನಗೆ ಮನದ ಸರಸ ಮಗನ ಸೆರಗ ರಾಜತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಕಸರಿಗೆ ಶಿರೋಭೂಷಣನಾಗಿ ನಿಶಾಪತಿ ಎಂದೇ ಹೆಸರಾಂತ ನನಗೆ ನನ್ನದ ಲೋಕದಲ್ಲಿ ಚಂದ್ರಲೋಕದ ಸೌಭಾಗ್ಯವತಿ ಚಂದ್ರಮಂಡಲದ ರಾಣಿ ಆ ರೋಹಿಣ ಸತಿಯ ಅಮೋಘವಾದ ಪ್ರೇಮದಿಂದ ನನಗೆ ಅಮಂಗಳ. ಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡ ದೇವರುಗಳ ಪೂಜ್ಯ ದೇವನಾದ ಹಾ ರೋಹಿಣ ಪಿತ ದಕ್ಷ ದೇವನಿಂದ ನನಗೆ ಅಮಂಗಳ. ನಿಮ್ಮ ಮಗ ನನಗೆ ಕಾರಣ ನಿಮ್ಮ ಮಗಳನ್ನು ದೋಷಭಕ್ತರಿಗೆ ದೌರ್ಭಾಗ್ಯವಿಲ್ಲ. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು ನಿಮಗೆ ಕಟ್ಟಿದ್ದರೆ
ಕಣ್ಣಿನ ಕಾಂತಿಯನ್ನೇ ಅಪರಿಸಿದನ ರೋಹಿಣ ಪಿತ ದಕ್ಷ ದೇವ. ಅಯ್ಯೋ, ಸುರಪುರಿಯಿಂದ ಹೊರಹೊಮ್ಮುತ್ತಿರುವ ಜ್ವಾಲೆಯಂತೆ ನೀನು ನೋಟದಿಂದ ನೋಡುತ್ತಿದ್ದ ನಿಮಗಾಯಿತು ಸ್ವಾಮಿ ನನ್ನಿಂದ ದೋಷ. ಕವಿ ಕವಿದ ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು. ಅದುವೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ. ಅದಿರಲಿ, ನೀನಾರು ನನಗಾಗಿ ಮರುಗುತ್ತಿರುವ ಪೈಸಾಚುವು ಅಥವಾ ಧೂಮಕೇತುವು? ನಾನೇ ಬೇರೆ ಬಿಟ್ಟು ಹೊರೆಯುತ್ತಿರುವ ರೋಹಿಣ, ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾಶ್ರೀಯರ ಕಾಂತಿಯನ್ನು ಕಣ್ಗೊಳಿಸುತ್ತಿದ್ದ ನೀನೇಕೆ ಹಿಂಗಾದೆ? ನೆರದ ಸುರಗಂಧರ್ವರ ಪವಿತ್ರ ಕೋಮಲ ಕೆರೆಗಳಿಂದ ಅಭಿಷೇಕಿಸಲ್ಪಟ್ಟ ಆ ದೇವಗುರುನಾದ ಅಂಗೀರಸನ ಪವಿತ್ರ ಹೊಸ್ತಿವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ? ನಾಕ ಹುಟ್ಟುವಾಗ ನನಗೆ ಇಂತಹ ಸುಂದರ ರೂಪವನ್ನು ಕೊಟ್ಟನು. ಶಾಶ್ವತವಾಗಿ ಪ್ರೇಮ, ಪ್ರೇಮ, ಹಾಡು ಪ್ರೇಮವೇ ಬಂದ ಬದಲಾವಣೆಗಳನ್ನು ಹಿಂದುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಗ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಹಂದರದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನೇಕಿ ಮಾಡುವುದೇ ಪ್ರೇಮ. ಸೌಗಂಧದ ಸೌರಭದಲ್ಲಿ ಅಲಂಕೃತನಾಗಿ ಮನ್ಮಥನ ತಳೆಯುವ ಸುಂದರ ರೂಪನ್ನೆತ್ತ ರೂಪನ್ನು ವಿಕಾರಗೊಳಿಸುವುದೇ ಪ್ರೇಮ. ನಾನಿನ್ನ ನಿನ್ನ ಪ್ರೇಮನಾಥನಲ್ಲ, ನಾನೋರ್ವ ಅನಾಥ. ದಾಂಪತ್ಯದ ಪ್ರೇಮ, ಪ್ರಾಣಿ ಪಕ್ಷಿಗಳಿಗುಂಟು ಬಾಲಕಿಯ ಪ್ರೇಮ, ಕಮಲಗುಂಟು ಆಸೂರಿನ ಪ್ರೇಮ. ನಮಗಿಲ್ಲವೇ ಸ್ವಾಮಿ, ನಮಗಿಲ್ಲವೇ ಸ್ವಾಮಿ ದಾಂಪತ್ಯದ ಪ್ರೇಮ. ರೋಹಿಣ, ಮರಿಗಳಿಸಬೇಡ ಜಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತು ಬಂದ ಭಿಕ್ಷುಕಿ ದಾರಿಯನ್ನು ಬಿಡು. ನಿನ್ನಂತ ಅನೇಕ ಹೆಣ್ಣು ಗೊಂಬೆಗಳಿಂದ ಹಾಳಾದರೆ ಈ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಪ್ರೇಮವನ್ನು ಕಣ್ಣಿನಿಂದ ನೋಡಿದರೆ ಮಣ್ಣುಗೂಡುವುದೀ ಹಾಳು ಜನ್ಮ. ನಿನ್ನ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಮಂಜುಗೆಡ್ಡೆಗೆ ಸಿಲುಕಿದ ಉಷ್ಣ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೋಷಿಕನಂತೆ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಸಗೆಟ್ಟಿ ಅಪ್ಪಳಿಸಿ ಬಯಲನ್ನು ನೋಡಿ ಬಗಳುವ ನಾಯಿಯ ಬಾಳು. ಚೆಲುವೆಂತು ಮಾಲಿನ್ಯ ಶರೀರವು ಮಾಂಸಖಂಡಗಳ ಮನೆಯಾಯಿತು. ಮಾಲಿನ್ಯ ಪುಟಗಳು ಬರುಗಾಡಿನ ಅಗ್ನಿ ಕೆಟ್ಟವಾಯಿತು. ನಿನ್ನ ನೆಡುಗೆರೆ ಸರಾಸಿಯೇ ಯಮಪಾಶವೆಂದರೆಯಲೇ ಬಾಳುವ ಜೀವಿಗಳ ಬಾಳು ದಸಗೆಟ್ಟಿ ಬಯಲನ್ನು ಬಗಳುವ ನಾಯಿಯ ಬಾಳು. ಸೆರಗಿನ ಮನೆಯಲ್ಲ ನಿನ್ನದು, ಅದು ಮೃತ್ಯುದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮ ಮೃತ್ಯುದೇವಿ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಆ ಮೃತ್ಯುಂಜನೆಯನ್ನು ಮೊರೆ ಹೋಗುವೆನು. ಅವನೇ ಅವನೇ ನನ್ನ ಪ್ರೇಮೆಯ ಮಹಾದೇವ. ದಾರಿಯನ್ನು ಬಿಡು. ಪರಮೇಶ್ವರ, ಪರಮೇಶ್ವರ. Thank you.
ಅಲ್ಲಿ ಸೇವಿಸುತ್ತ ಬಿಡುವಿಲ್ಲದೆ ಸೇವೆಯನ್ನು ಮಾಡುತ್ತಿರುವ ಭಕ್ತ ಭಕ್ತ ಕೈಲಾಸಕ್ಕೆ ನೀನೇ ನಿಜವಂತ. ಯುಕ್ತನಾನಲ್ಲ ಪ್ರಭುದೇವ, ಮೆಚ್ಚುಗೆಯ ಮಾತು ನನಗೇಕೆ? ನೀನಲ್ಲದಾರೊಂದು ಹೆಚ್ಚಿನ ಭಕ್ತ. ನೀನೇ ನಾನು, ನಾನೇ ನೀನು. ಪರಮಾತ್ಮ, ನಿನ್ನ ರೂಪವನ್ನು ನೋಡಿದೆನು, ನಿನ್ನ ಭಕ್ತಿಯನ್ನು ಮಾಡಿದೆನು, ನಿನ್ನ ನಾಮವನ್ನು ಪಾಡಿದೆನು. ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸು ದೇವ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ.